ಹೋಗ್ಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯನೇ ಮಾಡಿರ್ಬೇಕಪ್ಪ. ನನ್ನಂಥ ತಾಯಿ ನಾನೇನು ಎಲ್ಲೂ ಕಂಡಿಲ್ಲ. ಅಲ್ಲದೆ ಮಗನ ಮೇಲೆ ಪ್ರೀತಿ ಇದ್ದ ನನ್ನಂಥ ತಾಯಿ ನಾನೇನು ಎಲ್ಲೂ ಕಂಡಿಲ್ಲ. ನನ್ನ ಹೊಟ್ಟೆಗೆ ಹುಟ್ಟಿದ್ದು ನಿನ್ನ ಪುಣ್ಯವು ಅಥವಾ ನಿನ್ನನ್ನು ಹೆತ್ತದ್ದು ನನ್ನ ಪುಣ್ಯವು ಆ ದೇವರಿಗೆ ಗೊತ್ತಪ್ಪ. ಆ ದೇವರಿಗೆ ನನಗೆ ಹಾಲು ಕೊಡ್ತಾ ಇದ್ದೀರಲ್ಲ ಮೊದಲು ಇವಾಗಾದ್ರೂ ಸಂತೋಷವಾಯ್ತಲ್ಲ, ನನ್ನ ಹುಟ್ಟಿದ ದಿನ ನಾನು ಮಾಡಿದ ತಪ್ಪನ್ನೆಲ್ಲ ನಿಮ್ಮ ಮುಂದೆ ಹೇಳಬೇಕಂತ ನಿರ್ಧಾರ ಮಾಡಿದ್ದೆ. ಯಾಕಂದ್ರೆ ಈ ಜಗತ್ತಿನಲ್ಲಿ ಮಕ್ಕಳು ಮಾಡಿದ ತಪ್ಪನ್ನ ಯಾರು ಕ್ಷಮಿಸುತ್ತಿದ್ರು? ಎಂತ ತಾಯಿ ಕ್ಷಮಿಸ್ತಾಳನ್ನು ನನಗೆ ನನ್ನಲ್ಲಿ ಮಾಡುವಂತರ ಮನೆತನದ ಮಗನಾಗಿ ಪುಣ್ಯವಂತ ತಂದೆ ತಾಯಿಗಳ ಕರ್ತನಾಗಿ ಮಾಡಬಾರ್ದಪ್ಪನ್ನ ಮಾಡಿದ್ದೀರಮ್ಮ. ಅದೇನಂದ್ರೆ ನಮ್ಮನ್ನೆ ನಂಬಿದ ಒಂದು ಬಡ ಕುಟುಂಬದ ಹೆಣ್ಣನ್ನ ಮಾಡುವಂತ ಮಾಡಿದ. ನಾನು ಮಾಡಿದ ಆ ತಪ್ಪಿಗೆ ಆ ಹೆಣ್ಣು ಆತ್ಮಹತ್ಯೆ ಮಾಡಿದ. ಅವಳ ಸಾವಿಗೆ ನಾನೇ ಕಾರಣ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ನಿಮ್ಮ ಮುಂದೆ ಒಪ್ಕೊಳ್ತಾ ಇದ್ದೀನಪ್ಪ, ಅವಳ ಸಾವಿಗೆ ನಾನೇ ಕಾರಣ. ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕುಡಿದರೆ ಜಗತ್ತು ನೋಡಿಲ್ಲ ಎಂದು ಮುಂದೆ ಯಾವ ಹೆಣ್ಮಕ್ಕಳನ್ನು ಕೆಟ್ಟ ದೃಷ್ಟಿಯಿಂದ ನೋಡೋದು. ಎಲ್ಲ ಹೆಣ್ಮಕ್ಕಳನ್ನ ನನ್ನ ಅಕ್ಕ ತಂಗಿಯರ ಹಾಗೆ ತಿಳ್ಕೊಳ್ತೀನಿ. ಇದೊಂದು ತಪ್ಪನ್ನ ಕ್ಷಮಿಸಿದ್ದೀನಿ ಅಂತ ನನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಪ್ಪ. ನೀನು ಯಾವ ಶಿಕ್ಷೆ ಕೊಟ್ಟರು ನಾನು ಅನ್ಬೋದು ಆಶೀರ್ವಾದ ಆಶೀರ್ವಾದ ಮಾಡಿ ಕಂಡ ದೈವ ಮುನಿದಾಗ ದೇವರು ಬಂದು ಕಾಪಾಡಲ್ಲ. ನಾನು ದೇವರ ಸ್ಥಾನದಲ್ಲಿ ಇದ್ದರು ನೀನು ಮಾಡಿದ ಪಾಪ ನಮಗೆ ಮೊದಲೇ ಗೊತ್ತಾಗಿದೆ. ಇದು ನಿನ್ನ ತಂದೆಯ ಆಸ್ತಿ, ನೀನು ಕುಡಿದಿದ್ದು ಬರೀ ಹಾಲಲ್ಲೋ ಅದು ವಿಷ ಬೆರೆತ ಹಾಲು ವಿಷ ಬೆರೆತ ಹಾಲು ಜೀವ ಕೊಟ್ಟವಳು ತುತ್ತು ಇಟ್ಟ ಪುಣ್ಯವಂತ ತಂದೆ ತಾಯಿಗಳು ಹೊಟ್ಟೆಗೆ ಹುಟ್ಟಬೇಕಾದ್ರೆ ನಾನು ಪೂರ್ವ ಜನ್ಮದ ಪುಣ್ಯನೇ ಮಾಡಿರ್ಬೇಕಪ್ಪ. ಪುಣ್ಯನೇ ಮಾಡಬೇಕಪ್ಪ. ಕೊನೆದಾಗಿ ನಿನ್ನ ಮಗನಿಗೆ ಆಶೀರ್ವಾದ ಮಾಡಪ್ಪ.